ಸಹೋದರ ಚಿರುವಗಲಿಕೆಯಿಂದ ತುಂಬ ಡಿಪ್ರೆಷನ್ಗೆ ಹೋಗಿದ್ದ ಧ್ರುವ ಸರ್ಜ ಇದೀಗ ಸ್ವಲ್ಪ ಸ್ವಲ್ಪನೇ ಚೇತರಿಸಿಕೊಳ್ಳುತ್ತಿದ್ದಾರೆ. ಇಂದು ಬೆಳ್ಳಂ ಬೆಳಿಗ್ಗೆನೆ ಧ್ರುವ ಸರ್ಜ ಅವರು ಅತ್ತಿಗೆ ಮೇಘನಾ ಅವರನ್ನ ಭೇಟಿ ಮಾಡಿದ್ದಾರೆ. ಹೌದು, ಹಾಗಾದ್ರೆ ಧ್ರುವ ಸರ್ಜ ಸಡನ್ ಆಗಿ ಮೇಘನಾ ಮನೆಗೆ ಹೋಗಿದ್ಯಾಕೆ? ವಿಶೇಷತೆ ಏನಾದರೂ ಇದೆಯಾ? ಇದೆಲ್ಲ ಸಂಪೂರ್ಣವಾಗಿ ಹೇಳ್ತೀವಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಮೇಘನಾ ರಾಜ್ ಹಾಗೂ ಧ್ರುವ ಸರ್ಜ ಇಷ್ಟ ಅನ್ನೋದಾದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡಿ. ಮತ್ತು ನೀವಿನ್ನು ನಮ್ಮ ತೇಜ್ ಕನ್ನಡ ಟಿವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೌದು, 7 ತಿಂಗಳ ತುಂಬು ಗರ್ಭಿಣಿಯಾಗಿರುವ ಮೇಘನಾ ಅವರು ಸದ್ಯಕ್ಕೆ ತಾಯಿ ಮನೆಯಲ್ಲಿ ಇದ್ದಾರೆ. ಡಾಕ್ಟರ್ ಸಲಹೆ ಪಡೆಯುತ್ತಾ ತನ್ನ ಆರೋಗ್ಯದ ಜೊತೆಗೆ ಹುಟ್ಟುವ ಮಗುವಿನ ಆರೈಕೆಯನ್ನ ನೋಡಿಕೊಳ್ಳುತ್ತಿದ್ದಾರೆ. ಇಂದು ಬೆಳ್ಳಂ ಬೆಳಗ್ಗೆ ಧ್ರುವ ಸರ್ಜ ಅವರು ಮೇಘನಾ ಮನೆಗೆ ಹೋಗಿದ್ದಾರೆ. ಅದು ಯಾಕೆ ಅಂತ ಗೊತ್ತಾ? ಕಾರಣವೇನೂ ಇಲ್ಲ. ಧ್ರುವ ಸರ್ಜ ಅವರು ಜಿಮ್ಗೆ ಹೋಗುವುದು ಮಾಮೂಲಿ. ಅದೇ ರೀತಿ ಇಂದು ಜಿಮ್ ಮುಗಿಸಿಕೊಂಡು ಮನೆಗೆ ಹೋಗುವಾಗ ಅತ್ತಿಗೆ ಮೇಘನಾ ನೆನಪಾಗಿದ್ದಾರೆ. ಹಾಗೆ ಮನೆಗೆ ಹೋಗಿ ಅತ್ತಿಗೆ ಆರೋಗ್ಯವನ್ನು ವಿಚಾರಿಸಿಕೊಂಡು ಬಂದಿದ್ದಾರೆ ಎನ್ನಲಾಗಿದೆ. ಧ್ರುವ ಸರ್ಜಾ ಬಂದದ್ದನ್ನ ಕಂಡು ಮೇಘನಾ ಕಾಫಿ ಮಾಡಿಕೊಂಡು ಬಂದು ಕೊಟ್ಟಿದ್ದಾರೆ. ನಂತರ ಧ್ರುವ ಅವರು ಆರೋಗ್ಯ ಚೆನ್ನಾಗಿ ನೋಡಿಕೊಳ್ಳಿ ಎಂದು ಸಲಹೆ ನೀಡಿದ್ದಾರೆ ಎಂದು ಕೆಲವರು ಹೇಳುತ್ತಿದ್ದಾರೆ. ಆದರೆ ಮತ್ತು ಕೆಲವರು ಮೇಘನಾ ರಾಜವರಿಗೆ 7 ತಿಂಗಳು ತುಂಬಿರುವ ಕಾರಣ ಅವರ ಸೀಮಂತ ಶಾಸ್ತ್ರದ ಬಗ್ಗೆ ಮಾತನಾಡಲು ಬಂದಿದ್ದಾರೆ ಎನ್ನಲಾಗಿದೆ. ಇದರಿಂದಲೇ ಗೊತ್ತಾಗುತ್ತದೆ ಧ್ರುವ ಸರ್ಜಾ ತನ್ನ ಅಣ್ಣ ಹಾಗೂ ಅತ್ತಿಗೆಯ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದರು ಅಂತ. ಮೇಘನಾ ರಾಜವರ ಸೀಮಂತ ಶಾಸ್ತ್ರ ಮಾಡಬೇಕಾ ಬೇಡವ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಮತ್ತು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಹಾಗೂ ಇನ್ನೂ ಇಂತಹ ಹೆಚ್ಚಿನ ಮಾಹಿತಿ ಮತ್ತು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.